ಎಸ್ ಚಿರತೆ ಓಡಾಟದ ಮತ್ತೂ ಒಂದು ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿರೋದು ಸಿಕ್ಕಿದೆ. ಕುಡ್ಲಿಗೇಟ್ ಸಮೀಪದ ಕಾರಿನ ಗ್ಯಾರೇಜ್ನಲ್ಲಿ ಚಿರತೆ ಓಡಾಟ. ಚಿರತೆ ಓಡಾಟದ ಮತ್ತೊಂದು ವಿಡಿಯೋ, ಕೂಡ್ಲಿಗೇಟ್ ಸಮೀಪದ ಕಾರಿನ ಗ್ಯಾರೇಜ್ನಲ್ಲಿ ಚಿರತೆ ಓಡಾಟ. ಹೀಗಾಗಿ ಚಿರತೆ ಭಯ ಇನ್ನೂ ಕೂಡ ಜನರಲ್ಲಿ ಕಡಿಮೆಯಾಗಿಲ್ಲ. ಬನ್ನೇರುಘಟ್ಟ ವೈದ್ಯಾಧಿಕಾರಿ ಡಾಕ್ಟರ್ ಕಿರಣ್ ಆಗಮಿಸಿದ್ದಾರೆ. ಮೊದಲ ಹಂತದ ಕಾರ್ಯಾಚರಣೆಯನ್ನು ಅಧಿಕಾರಿಗಳು ಶುರು ಮಾಡಿದ್ದಾರೆ. ಚಿರತೆಗಾಗಿ ಹುಡುಕಾಟವನ್ನು ಅಧಿಕಾರಿಗಳು ಶುರು ಮಾಡಿದ್ದಾರೆ. ಈಗಾಗಲೇ ನಮ್ಮ ರಿಪೋರ್ಟರ್ ವಿದ್ಯಾ ಸ್ಥಳದಿಂದ ವಿವರಿಸ್ತಾ ಇದ್ರು ಯಾವ ರೀತಿಯಲ್ಲಿ ತಯಾರಿ ನಡೆದಿದೆ ಅನ್ನೋದನ್ನ. ಕೊನೆ ಬಾರಿ ಆ ಜಾಗದಲ್ಲಿ ಚಿರತೆ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಅಲ್ಲೇ ಎಲ್ಲೋ ಅವಿತು ಕುಳಿತಿದೆ ಚಿರತೆ ಅನ್ನುವಂತಹ ದೃಢ. ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ, ಓಯಾಸಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ. ನಿರ್ಧಾರದ ಮೇಲೆ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು, ಜೊತೆಗೆ ಜನ ಕೂಡ ಬಂದಿರೋದನ್ನ ಗಮನಿಸ್ತಾ ಇದ್ದೀವಿ. ಜನಕ್ಕೂ ಕೂಡ ಕುತೂಹಲ, ಚಿರತೆ ಯಾವಾಗ ಸೆರೆ ಸಿಗುತ್ತೋ ಅನ್ನುವಂತಹ ಕುತೂಹಲದಿದ್ದಾರೆ ಜನ. ಜೊತೆಗೆ ಮನೆ ಬಾಗಿಲಿಗೆ ಚಿರತೆ ಬಂದದ್ದನ್ನು ಗಮನಿಸಿ ಆತಂಕಕ್ಕೊಳಗಾಗಿದ್ದಾರೆ. ಯಾವ ರೀತಿ ಅಪಾರ್ಟ್ಮೆಂಟ್ನ ಹೊರಗೆ ಲಿಫ್ಟ್ ಹೊರಗಡೆ ಪಾರ್ಕಿಂಗ್ ಜಾಗದಲ್ಲೆಲ್ಲ ಚಿರತೆ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಆತಂಕ ಮನೆ ಮಾಡಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಚಿರತೆ ಸೆರೆಗೆ ಬೋನ್ ಸಿದ್ಧಾಗಿದೆ, ಬಲೆ ಸಿದ್ಧಾಗಿದೆ, ಅರವಳಿಕೆ ಮದ್ದು ಸಿದ್ಧಾಗಿದೆ. ಎಕ್ಸ್ಪರ್ಟ್ಗಳು ಮೈಸೂರಿನಿಂದ ಬಂದಿದ್ದಾರೆ. ಎಲ್ಲ ರೀತಿಯಲ್ಲೂ ಸಿದ್ಧತೆಗಳನ್ನು ಮಾಡಿಕೊಂಡು ಚಿರತೆಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಡ್ರೋನ್ನ ಸಹಾಯ ಕೂಡ ಪಡೆದಿದ್ದಾರೆ. ಈಗಾಗಲೇ ಹೆಜ್ಜೆ ಗುರುತು ಕಂಡು ಬಂದಿದೆ. ಹೀಗಾಗಿ ಇದೇ ಜಾಗದಲ್ಲೇ ಚಿರತೆ ಇರುವ ಸಾಧ್ಯತೆ ದಟ್ಟವಾಗಿದೆ. ಚಿರತೆಗಾಗಿ ಬಲೆ ಬೀಸಿದ್ದಾರೆ ಅರಣ್ಯಾಧಿಕಾರಿಗಳು. ತುಂಬಾ ಭಯ ಆಗ್ತಾ ಇದೆ. ಮಕ್ಕಳು ಓಡಾಡ್ತಾರೆ, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ಮೊನ್ನೆ ಧೋನಿ ಸ್ಕೂಲ್ ಹತ್ರ ಚಿರತೆ ಹೋಗಿದೆ ಅಂತ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ತುಂಬಾ ಭಯ ಆಗಿದೆ. ಈ ಪೊಲೀಸ್ನವರು ಕಾರ್ಯಾಚರಣೆ ಮಾಡಿಸ್ತಾ ಇದ್ರು. ಸೊ ಅತಿ ಬೇಗ ಸಿಕ್ಬಿಡ್ಲಿ ಚಿರತೆ ಅನ್ನೋಷ್ಟು ಅತಿ ಬೇಗ ಸಿಗ್ಲಿ ಅಂತ ಎಲ್ಲರ ಮಹಿಸ್ತಾ ಇದ್ರು. ಹೌದು ಮ್ಯಾಮ್, ಇಲ್ಲೇ ನಮ್ಮ ಮಿಸ್ಸಸ್ ಆಫೀಸ್ ಇದೆ. ಅದೇ ಅದು ನೈಟ್ ಟೈಮ್ ನೋಡಿದ್ರು ಹಿಂಗೆ ಪಾಸ್ ಆಗೋದು. ಕ್ಯಾಮ್ರಾ ಎಲ್ಲ ಅವ್ರ ಆಫೀಸ್ ಕ್ಯಾಮ್ರಾ ಎಲ್ಲ ರೆಕಾರ್ಡ್ ಆಗಿತ್ತು. ಅವ್ರು ಹೇಳಿದ್ರು ನಮ್ಗೆ ತುಂಬಾ ಭಯ ಆಗ್ತಾ ಇದೆ, ಮಕ್ಕಳು ಓಡಾಡ್ತಾರೆ, ಸ್ಕೂಲ್ ಮಕ್ಕಳು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.